ಹರಿಯೇ
ದ್ರೌಪದಿ, ಕಳೆದು ಹೋದ ದುಃಖದ ಪರಿಯನ್ನು ಚಿಂತಿಸುತ್ತಾ ಏಕೆ ಸುಮ್ಮನೆ ಮನಸ್ಥೈರ್ಯವನ್ನು ಕಳೆದುಕೊಳ್ಳುತ್ತಿರುವೆ? ಇನ್ನಾದರೂ ಶಾಂತಿಯಿಂದ ಇರುಪ್ಪೆ. ಶಾಂತಿ ಶಾಂತಿ ಇನ್ನು ಬಿಟ್ಟಿಲ್ಲವೆಣ್ಣ. ಆ ನಿನ್ನ ಉಚಿತನ ಭ್ರಾಂತಿ ರಕ್ತದ ಕುಡಿಯನ್ನು ಕಿತ್ತೆಸೆದು ಚಂಡತನದ ಬಂಡರನ್ನು ಅಡ್ಡಗಟ್ಟಿ ಬಂದವರ ಎಲೆಯನ್ನು ಬಗೆದು ಬಾಹುಬಲ ಗಳಿಸುವ ಪಾಂಡವರ ದಾಯಾದಿಗಳ ರೂಢಮುಂಡಗಳ ಚಂಡಾಡುವುದೇ ಬಿಡುವುದಿಲ್ಲ. ದ್ರೌಪದಿ, ಬಾ ನನ್ನ ತೊಡೆಯ ಮೇಲೆ ಕುಳಿತುಕೊ ಎಂದರಲ್ಲ ಆ ಕುಳ್ಳನ ಮಗ. ಅವರ ದರ್ಪದೆಷ್ಟರ ಮಟ್ಟಿಗಿದೆಯೋ ನೋಡಲೇಬೇಕು. ಕುರುಕುಲಹದ ಮರನು ಹೊದಿಸಿದನು ಕುರುಕುಲಹದ ಮರನು ಹೊದಿಸಿದನು ವಿಷಪ್ರಾಸನ ಸರ್ಪ ಬಂದ ಕೈಯಲ್ಲಾಗದ ಏಡಿಗಳಂತೆ ತಲೆಮೆರೆಸಿಕೊಂಡು ಮಾಡಿರುವ ಅಜ್ಞಾತವಾಸ ಒಮ್ಮೆಯಾದರೂ ಸ್ಮರಿಸಿಕೊಳ್ಳಿ. ಅವರಂತಹ ಪ್ರಬಲರಾಗಿದ್ದರೂ ಸರಿಯೇ, ಕೋಟ್ಯಾಧೀಶರಾಗಿ ಬಂದರು ದಾಟಿನ ಪುರಸ್ಥ ಪಾನವನ್ನೇ ಏರಿಸಿ ಬಿಡುತ್ತೇನೆ. ಕುಲ ಹೇಡಿಗಳನ್ನು ತಲೆ ತಂಗಿಗಳನ್ನು ಗೊತ್ತಿಯನ ಬಲಸೂನತೆಯ ಕುಲ ಹೇಡಿಗಳನ್ನು ತಲೆ ಗೌರವನ
ಭೀಮಸೇನ, ನಿನ್ನ ಹೃದಯಾಂತರಾಳದಲ್ಲಿ ಅಡಗಿರುವ ಸೇಡಿನ ಹೋರಾಟವನ್ನು ನಾನು ಬಲ್ಲೆ. ಪಾಂಡವರ ಅಭಯದಾಯಕನಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷ ವಹಿಸಿದನೆಂದು ಈಗ ತಾನೇ ದೂತರು ಸಮಾಚಾರ ತಂದಿರುವುದು. ಇನ್ನೇನು ಅರ್ಜುನ ಜೊತೆ ಶ್ರೀಕೃಷ್ಣ ಪರಮಾತ್ಮನ ಆಗಮನವೂ ಆಗುವುದು. ಶಾಂತನಾಗು ಭೀಮಸೇನ. ಹೇ ಪರಮಾತ್ಮ, ಎಲ್ಲಿದ್ದರೂ ಬೇಗನೆ ಬಂದು ಈ ದೀನರಿಗೆ ದರ್ಶನವನ್ನು ನೀಡಬಾರದೇ ದೇವ? ದೇವಾನಿ ದಯೆ ತೋರಿ ಬಾ, ದೇವಾನಿ ದಯೆ ತೋರಿ ಬಾ, ದೇವಾನಿ ದಯೆ ತೋರಿ ಬಾ, ದೇವಾನಿ ದಯೆ ತೋರಿ ಬಾ. ಅನುದಿನ ನಿನ್ನ ಘನಪಾದವನು, ಹೇ ಪರಮಾತ್ಮ, ಅನುದಿನ ನಿನ್ನ ಘನಪಾದವನು, ಅನುದಿನ ನಿನ್ನ ಕೃಷ್ಣ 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 ಅನುದಿನ ನಿನ್ನ ಘನಪಾದವನು, ಅನುದಿನ ನಿನ್ನ ಘನಪಾದವನು, ಕನಸು ಮನಸ್ಸಿನಲ್ಲಿ ಧ್ಯಾನಿಕೆ ದೇವ, ಕನಸು ಮನಸ್ಸಿನಲ್ಲಿ ಧ್ಯಾನಿಕೆ ದೇವ, ದೇವ ನಿ ದಯೆ ತೋರಿ ಬಾ, ದೇವ ನಿ ದಯೆ ತೋರಿ ಬಾ. ಕೃಷ್ಣ ಕೃಷ್ಣ ಅನುದಿನ ನಿನ್ನ ಘನಪಾದವನು, ಅನುದಿನ ನಿನ್ನ ಘನಪಾದವನು, ಅನುದಿನ ನಿನ್ನ ಕೃಷ್ಣ ಕೃಷ್ಣ ಸನ್ಮುಖಿದಾತ ಸುಜನರ ಪ್ರೀತ, ಸನ್ಮುಖಿದಾತ ಸುಜನರ ಪ್ರೀತ, ಭಾವಗೀತ ಭಾಗ್ಯ ವಿದಾತ, ಭಾವಗೀತ ಭಾಗ್ಯ ವಿದಾತ, ದೇವ ನಿ ದಯೆ ತೋರಿ ಬಾ, ದೇವ ನಿ ದಯೆ ತೋರಿ ಬಾ. ಕೃಷ್ಣ ಕೃಷ್ಣ ಪರಮಾತ್ಮ ನಮಸ್ಕರಿಸುತ್ತೇನೆ. ನಿನಗೆ ಮಂಗಳವಾಗಲಿ. ಪರಮಾತ್ಮ, ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನಮ್ಮ ಮೊರೆಯಾಲಿಸಿ
ನಮ್ಮ ಪಕ್ಷ ವಹಿಸಿದೆಯಾ ದೇವ? ದೇವ, ನೀವು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿಯು ಅಪಾರವಾದದ್ದು. ಧರ್ಮಾನಂದನ, ನನ್ನನ್ನು ಇಷ್ಟೊಂದು ಹೊಗಳಿಬೇಕೆ? ಕರ್ತವ್ಯ ಪರಿಪಾಲನೆ ನನ್ನ ಮುಖ್ಯ ಉದ್ದೇಶ. ಅದು ಆಗಿರಲಿ, ನಿಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಳ್ಳಿದ್ದೀರ? ಪರಮಾತ್ಮ, ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು ಕೃಷ್ಣ? ಕುಬೇರು ಶಾಂತಿಯಿಂದ ಬಾಳುವುದು ಒಳ್ಳೆಯದಲ್ಲವೇ ಪ್ರಭು? ಪರಮಾತ್ಮ, ಸಮರವಲ್ಲಯ್ಯ ಕಮಲಾಜ ಜಲದ ಬಬ್ಬುಳಿಯಂತೆ ಸಿರಿಭೋಗ ನಶ್ವರ. ಜಲದ ಬಬ್ಬುಳಿಯಂತೆ ಸಿರಿಭೋಗ ನಶ್ವರ ಹಿಮದನ್ವಯ ಆಶಾಶ್ವತ ನರ ಜನ್ಮ ಹಿಮದನ್ವಯ ಆಶಾಶ್ವತ ನರ ಜನ್ಮ ಹಿಮದನ್ವಯ ಆಶಾಶ್ವತ ನರ ಜನ್ಮ ಸಮರವಲ್ಲಯ್ಯ. ಪರಮಾತ್ಮ, ದರೆಯದುರಾಜೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾ ಗುರಿಯಾಗುವೆ. ಗುರು ಬಾಂಧವರ ಶವಗಳ ಕಾವುವೆ. ದರೆಯದುರಾಜೆಗೆ ಕಾಳಗ ಬಯಸಿ ನರಹತ್ಯೆಗೆ ನಾ ಗುರಿಯಾಗುವೆ. ಗುರು ಬಾಂಧವರ ಶವಗಳ ಕಾವುವೆ. ಹೆಣ್ಣು ಹೊನ್ನು ಮಣ್ಣಿಗೋಸ್ಕರ. ಪರಮಾತ್ಮ, ಹೆಣ್ಣು ಹೊನ್ನು ಮಣ್ಣಿಗೋಸ್ಕರ ಹಿಂದೆ ಅನೇಕರು ಹೊಡೆದಾಡಿ ಮಾಡಿದರು. ಅಲ್ಲವೇ ದೇವ? ಹೌದು ಧರ್ಮಣ್ಣ. ಭರತ ಭೂಮಿಯನು ಯಾರಾಡಿದರು ಗಣಿ. ಭರತ ಭೂಮಿಯನು ಯಾರಾಡಿದರು ಗಣಿ. ಸಮರವಲ್ಲಯ್ಯ ಕಮಲಾಜ ಜಲದ ಬಬ್ಬುಳಿಯಂತೆ ಸಿರಿಭೋಗ ನಶ್ವರ. ಜಲದ ಬಬ್ಬುಳಿಯಂತೆ ಸಿರಿಭೋಗ ನಶ್ವರ ಹಿಮದನ್ವಯ ಆಶಾಶ್ವತ ನರ ಜನ್ಮ ಹಿಮದನ್ವಯ ಆಶಾಶ್ವತ ನರ ಜನ್ಮ ಹಿಮದನ್ವಯ ಆಶಾಶ್ವತ ನರ ಜನ್ಮ ಸಮರವಲ್ಲಯ್ಯ ಸಮರವಲ್ಲಯ್ಯ ಯದುಪತಿ. ಪರಮಾತ್ಮ, ಧರ್ಮಾನಂದನ, ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧವೆಂಬ ಹೆಮ್ಮಾರಿಯ ಬಾಯಿಗೆ ಸಾಗಿಸಿ ಕಲುಷಿತೆಯಾದ ಭರತ ಮೂವಾತಿ ಶಿರದಲ್ಲಿ ಹೆಪ್ಪುಗಟ್ಟಿದ ರಕ್ತದ ಕಣಗಳನ್ನು ಅದಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ಹೇಳು ಕೃಷ್ಣ. ಆದ್ದರಿಂದ ನೀನು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವಂತೆ ಮಾಡು ಮುಕುಂದ. ತತ್ಪುರುಷ ಹೃದಯ ಮಂದಿರ, ದುಷ್ಟರ ದುರಾಚಾರಗಳಿಂದ ಅಪವಿತ್ರವಾಗಬಾರದೆಂದು ಪವಿತ್ರವಾದ ಬೋಧೆ ಇದು. ಧರ್ಮನಂದನ, ನಿನ್ನ ಮನದ ಮಾತು ಧರ್ಮಸವಾದರು, ಅದಕ್ಕೆ ನಿನ್ನ ಸಹೋದರ ಭೀಮಸೇನ
ಪರ್ವತಕ್ಕೆ ಅಗ್ರಜನೆಂಬ ಗಂಡು ಧರ್ಮದ ಕಟ್ಟು ಬೃಹದಾಕಾರದ ಗೋಡೆಯಂತೆ ಭದ್ರವಾಗಿ ಬಳಸಿದೆ. ಅದನ್ನು ಭೇದಿಸಿ ಮುನ್ನುಗ್ಗೊಳ್ಳವೆಂದರೆ ಮಾತು ಎಂಬ ಪಾಠ ನಮ್ಮನ್ನು ಬಂಧಿಸಿದೆ. ತೊಳಬೇಕು ನಮ್ಮ ಈ ಎಡಿಕ್ರಮವನ್ನು. ಭೀಮಸೇನ, ನೀನು ಸಂಧಿಗೆ ಸಮ್ಮತಿಸಿದಂತೆ ಅರ್ಜುನ, ಇದಕ್ಕೆ ನಿನ್ನ ಅಭಿಮತ? ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಮಾನ ಅಪಜಯ ಅರಿಷ್ಟಗಳೇ ನಮ್ಮ ಇಷ್ಟ ದೇವಗಳಾದವು. ಅವನ್ನೆಲ್ಲ ಬಿಟ್ಟು ಮುಂಬರಲು ಪ್ರಯತ್ನ ಪಟ್ಟರೆ ಅಗ್ರಜನೆಂಬ ಮಮಕಾರದ ಬಿಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ನಮ್ಮ ಈ ಹೇರಿ ಜನ್ಮಕ್ಕೆ ಧಿಕ್ಕಾರವಿರಲಿ. ಅರ್ಜುನ, ನೀನು ಸಹ ಸಂಧಿಗೆ ಸಂಬಂಧಿಸಿದ್ದೆ. ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಣ್ಣನ ಮಾತಿಗೆ ತಲೆಬಾಗುವರು. ತಂಗಿ ಸುಭದ್ರನೇಂದ್ರ ನಂದಿನಿ ಏಕಮ್ಮ ಕಿನ್ನಳಾಗಿ ನಿಂತೆ. ಏಕೆ ನಿನ್ನ ಪತಿಗಳ ಅಭಿಪ್ರಾಯ ಹೀಗಾಗಿತ್ತಲ್ಲ ಎಂದು. ತಂಗಿ, ಪತ್ನಿಗಾದ ಅಪಮಾನದ ಕಡೆಗೆ ಸ್ವಲ್ಪವೂ ಗಮನ ಕೊಡದ ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮ ಸಮ್ಮತವೆಂತಲೂ ನ್ಯಾಯ ಸಮ್ಮತವೆಂತಲೂ ಹೇಗೆ ನಿರ್ಧರಿಸುವುದು ಅಣ್ಣ? ತಂಗಿ, ಗುರುದ್ರೋಣ ಭೀಷ್ಮರಿರನು ನನ್ನ ಪತಿಗಳೇ ಬರೆದಿರು. ಗುರುದ್ರೋಣ ಭೀಷ್ಮರಿರನು ನನ್ನ ಪತಿಗಳೇ ಬರೆದಿರು. ಕರಕಟ್ಟಿಗೆ ಕೈಯಿಡಿದು ತುರುವಿಗೆ ಕೈಚಾಚಿ ವಜ್ರಾಯುಧವ ಕೈದು. ಕೈ ಹಿಡಿದ ಪತ್ನಿಯನ್ನು ವಜ್ರ ವೈಡೂರಿಗಳ ಪರಿ ಪಾಲ್ಪದಲ್ಲಿ ಪಣವಾಗಿರಿಸಿ ಸೋತ ಧರ್ಮಪ್ರಭು. ಇವರು ನನ್ನ ಪತಿಯೇ? ಸೇಸೆ, ಇನ್ನು ಬಂಡಿ ಬಂಡಿ ಕೂಳನ್ನೇ ತಿನ್ನುತ್ತಿದ್ದ ಅಂಡ ಭಕರನ್ನೇ ಕೊಂಡ ಮಹಾನೋಟ ಭೀಮಸೇನ, ಹೇಗೆ ಈಗದ ದಂಡ ಅದನ್ನು ಬಿಸಿಟು ಕೈಗೆ ಸಾವುತನ್ನು ಹಿಡಿದುಕೋ. ಇನ್ನು ಪರಶುವನಿಂದಲೇ ಪಾಶುಪತಾಸ್ತ್ರವನ್ನು ಪಡೆದು ಅರ್ಜುನ, ಫಲ್ಗುಣ, ಪಾರ್ಥ, ಕಿರೀಟಿ, ಗಾಂಧೀವಿ, ಶ್ವೇತವಾಹನ, ಭೀವತ್ಸು, ಧನಂಜಯ, ಸವ್ಯಸಾಚಿ, ಅಬ್ಬಬ್ಬ ಕೃಷ್ಣಾಮನೆಯ ಪರಮವೀರ, ನಿನಗೆ ಈ ಗಾಂಧೀವ ಬೇರಿಕೆ. ಅದನ್ನು ಮೂಲೆಯಲ್ಲಿರಿಸಿ ಕೈಗೆ ಬಲವನ್ನು ತೊಟ್ಟುಕೋ. ದೇವಿ, ಅಣ್ಣ, ತಂಗಿ, ಇವರಾರು ನನ್ನ ಪತಿಗಳಲ್ಲ. ನನ್ನ ಭಾಗದ ಮೃತ್ಯು ಸ್ವರೂಪಗಳು. ನನ್ನ ಪಂಥವನ್ನು ಇಳಿಸಿಕೊಳ್ಳಬೇಕಾದರೆ ನಾನೇ ನನ್ನ ದುರ್ಗೆಯಾಗಿ ಸಮರಾಂಗಣಕ್ಕೆ ಅಂದು ನೆರೆದ ಸಭಿಕರ ನಡುವೆ ನನ್ನ ಜಲಗೆ ಕೈ ಚಾಚುವವನ ಒಳನನ್ನು ಸೀಳಿ ಅವನ ಬಿಸಿ ನೆತ್ತರಿನಿಂದ ನನ್ನ ಪಂಥವನ್ನು ಪೂರೈಸಿಕೊಳ್ಳಬೇಕು. ಇಲ್ಲವಾದರೆ ಅಣ್ಣ, ಅಗ್ನಿಸುತೆಯಾದ ನಾನು ಇದೇ ನೀರಿ ಪ್ರಾಣತ್ಯಾಗ ಮಾಡಿಕೊಳ್ಳುವುದು. ಸಹಜರೈವರ ಅಭಿಪ್ರಾಯ ಒಂದು, ಈಕೆಯ ಅಭಿಪ್ರಾಯ ಒಂದು ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿಲ್ಲ. ಅದಕ್ಕೆ ನೀನೇನು ಮಾಡಿ ಈಕೆಯ ಅಭಿಪ್ರಾಯ ಹೀಗಾಗಿತ್ತಲ್ಲ ಎಂದು ಹೇಳಿದ್ದೇನಷ್ಟೇ. ಅವಳು ಹೇಳಿದ್ದನ್ನು ನೀನು ಕೇಳಿದ್ದನ್ನು ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದಾಗುವ ಪ್ರಯೋಜನವೇನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೆ ತಿಳಿದೆಯ. ಒಟ್ಟಿನಲ್ಲಿ ಸತಿಯ ಅರ್ಥನಾದವನ್ನು ಆಲಿಸುವುದು ಪತಿಗಳಾದ ನಿಮ್ಮೆಲ್ಲರ ಕರ್ತವ್ಯ ಅಲ್ಲವೇ? ಏಕೆ ಇನ್ನುಳಿದ 400 ಅವಳ ಪತಿಗಳಲ್ಲವೇ? ಅವರೇ ಅದನ್ನು ಬಯಸಲಿ. ಅದಕ್ಕೂ ಈ ಪ್ರಚಂಡ ಭೀಮಸೇನಿಗೂ ಯಾವ ವಿಧವಾದ ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಬಂಡ ವಿಚಾರನ ಗುಂಡಿಗೆ
ಎದೆಯ ಬಿಸಿರಕ್ತದಿ ಅಡಗಿ ಪಾಂಚಾಲಿಯ ಬಿಡುಗುಡಿಯ ಕಟ್ಟುವೆ ನೆನತಂ ಗದಗದ ದಂಡದಿಂದ ದುರ್ಯೋಧನನ ತಡೆಯನ್ನು ಹುಡುಗಟ್ಟುವೆನತಂ ನುಡಿದೆಯೋ ಗಂಡುಗಳು ನಿನ್ನನ್ನು ಹಬ್ಬದ ನುಡಿದೆಯೋ ಭಾವ ಮರೆತೆಯೋ ಮರೆತು ನಿದ್ರೆ ಎಳಿಯೋ ಇಡಂಬ ಮನೋರ ಕೂಗ ಕಂಠದ ಕರುಳಿರುವ ಬಿಡು ನುಡಿ ಕಣ್ಣೀರ ಕರೆಯದಿರುವಲ್ಲವೇ ನಿನ್ನೀ ಕಮ್ಮನಿಗೆ ಬದಲಾಗಿ ಅದೇ ಹೆಣ್ಣಿನ ಕಣ್ಣನಿ ಶತಸಹಸ್ರ ಪಡಿ ಕಮ್ಮನಿಯನ್ನೇ ಆ ಕಾಲನೇ ಕೌರವನ ಬೆಂಬಲವಾಗಿ ನಿನ್ನನಿ ಕರೆಗೆ ಗುರು ಸಮುದ್ರವ ಸೆಳೆತರುವೆನ ದುರ್ಯೋಧನ ದುಶ್ಯಾಸನ ದುಷ್ಟ ಕೀಟಗಳ ಬಗೆದು ದುಶ್ಯಾಸನ ಒಡಲ ಪುಡಿಗುಟ್ಟುವೆ ಪಾತಕಿ ದುರ್ಯೋಧನೊಡೆಯ ನೃಪದ ಸುತೆ ಕಟ್ಟಿಸುವೆ ನಿನ್ನಿ ಬಿಡುನುಡಿಯ ಹಣದಿರುವೆ ದಯ ಅರಕ ಮರ್ದನ ಹೇಳುವ ಪದವ ಮೋಡ ನಡೆದು ನಡುಗಿ ಬದಲನೆ ಈ ಭೂಮಿ ಗುಡಿಗೆ ಗುಡಿಗೆ ಬೆರೆಯ ಹೊತ್ತಿರ ಬಂದಲ್ಲಿ ತಪ್ಪ ಸಾಗರು ಭೋಜರೆಯಲೇ ಮೋಡ ನಡೆದು ನಡುಗಿ ಬದಲನೆ ಈ ಭೂಮಿ ಗುಡಿಗೆ ಗುಡಿಗೆ ಬೆರೆಯ ಹೊತ್ತಿರ ಬಂದಲ್ಲಿ ತಪ್ಪ ಸಾಗರು ಭೋಜರೆಯಲೇ ಗುರುವರ ಶಿರವನ್ನು ಕಡಿಯದ ಬೆಳೆಯ ಗುರುವರ ಶಿರವನ್ನು ಕಡಿಯದ ಬೆಳೆಯ ಧನದಿನಂತದಲ್ಲಿ ಮೊಳಕೆ ದಯವ ಗುರುಕುಲವ ಕಡಿದಿರುವೆ ಧನದಿಗಂತದಲ್ಲಿ ಮೊಳಕೆ ದಯವ ಗುರುಕುಲವ ಕಡಿದಿರುವೆ ಸುರುಳ ಗೌರವನ ಬರಿ ಬರಿಬಿಡದೆ ಸುರುಳ ಗೌರವನ ಬರಿ ಬರಿಬಿಡದೆ ಹಾರೋಡ ನಡೆದು ನಡೆಯುವ ಈ ಭೂಮಿ ಗುಡಿಗೆ ಹೊತ್ತಿರವಲ್ಲಿ ತಪ್ಪ ಸಾಗರು ಭೋಜನೆ ವಾಸುದೇವ ದಯಮಾಡಿ ಸಂಜೆ ನಿರಾಕರಿಸಿ ಬಿಡು ವಿಷಸರ್ಪಕ್ಕೆ ಹಾಲು ಉಣಿಸಿ ಕನಿಕರಿಸಿದ್ದರೆ ಅದರ ವಿಷವು ಅಮೃತವಾದೀತೆ ಮರೆತರೇಕೆ ಹಿಂದೆ ನಮಗೆ ನಾನಾ ಕಷ್ಟ ಕೇಶಗಳನ್ನುಂಟು ಮಾಡಿದ ಆ ಪಾಷಾಂಡಗಳೇ ನಮಗೆ ಸಂದೆಯೇ ಪಾಲಾಕ್ಷಲಂ ನೆಚ್ಚೆ ಪರದನೆ ಪಾಶುಪತಾಸ್ತ್ರ ಪಾಲಾಕ್ಷಲಂ ನೆಚ್ಚೆ ಪರದನೆ ಪಾಶುಪತಾಸ್ತ್ರ ವಿಧ ವಿಧಸ್ತ್ರ ಪ್ರಯೋಗದಿ ಗಳಿಸಿದನ ವಿಜಯನೆಂಬ ಬೆಸರ ಹರಿಗಳ ತಗೈಯರು ಹರಿಗೋತ್ಸಾಹದಿಂದ್ಯ ಹರಿಗಳ ತಗೈಯರು ಹರಿದೋತ್ಸಾಹದಿಂದ್ಯ ಅನುದರ ಈ ಪರಿನೋಯುವುದು ತರವೆ ಧರ್ಮಜನೇ ಕೃಷ್ಣ ವಾಸುದೇವ ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಅಚಂದ್ರಕವಾಗಿ ಉಳಿಯಬೇಕಾದರೆ ನಾವೀ ಸಂಧಿಯನ್ನು ನಿರಾಕರಿಸಲೇಬೇಕು ಯುದ್ಧವು ನಡೆದು ತೀರಲೇಬೇಕು ದೇವ ಅರ್ಜುನ ಧರ್ಮನಂದನ ನಿನ್ನ ಸಹೋದರನೆಂಬ ಮಾತೃಮಕಾರಿದ್ದ ಅವರಲ್ಲಿ ನಿನ್ನ ಅಭಿಪ್ರಾಯಕ್ಕೆ ತಲೆಬಾಗಿದರು ಅವರಲ್ಲಿ ಸೇಡಿನ ಜಾಲಿ ಒತ್ತಿ ಉರಿಯಲಾರಂಭಿಸಿತು. ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ಈ ರೀತಿ ತವಕ ಬಿಡುತ್ತಿರು. ಇಂತಹ ಪರಿಸ್ಥಿತಿಯಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ ಕೇಶವನಿಂದ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಈ ಜಗವಿರುವುದು. ಕೇಶವನಿಂದ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಈ ಜಗವಿರುವುದು. ಅನುದಿನ ನಿನ್ನದೇ ಸ್ಮರಿಸುವ
ಕಷ್ಟ ಪಡುತ್ತಿರುವ ಈ ದೀನರ ಕಷ್ಟದಂತೆ ಕಲಿಗಳಿಸಿದ ಗೌರವ ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಷ್ಟದಂತೆ ಕಲಿಗಳಿಸಿದ ಗೌರವ ವನವಾಸಗಳು ಬಳಲಿದ ಪರಮಾತ್ಮ ಧರ್ಮಾನಂದನ, ನನ್ನ ಬುದ್ಧಿಗೆ ಮಂಕು ಕವಿದಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀನು. ಮುಂದೆ ನಿನ್ನ ಚಿತ್ತವಿದ್ದಂತೆ ಮಾಡು ಮುಕುಂದ. ಧರ್ಮಾನಂದನ, ನಿನ್ನ ಮನದ ಮಾತು ಧರ್ಮ ಸಮ್ಮತಾದರೂ ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನ ಸೇಡಿನ ಜಾಲಿಯು ಆರಲೇಬೇಕು. ತಂಗಿ ತುಪ್ಪದ ನೆಂದಿನ ಕಣ್ಣೀರ ಕಾಲಿಯು ಬತ್ತಿ ಹೋಗಬೇಕು. ಈ ಸಂಧಿಯಾಗಿಯೇ ನಾಳಿನ ಕುರಿಸಬೆ ಆಗಬಹುದು ಪರಮಾತ್ಮ. ಅಣ್ಣ, ತಂಗಿ, ಧರ್ಮರಾಜನ ಮಾತನ್ನು ಅನುಸರಿಸಿ ಸಂಧಿ ಮಾಡಿಕೊಂಡು ಬರಲು ಹೊರಟಿರುವೆಯಾ? ಏನೇ ಆದರೂ ಈ ನನ್ನ ಬಿಚ್ಚಿದ ಮುಡಿಯನ್ನು ತಂಗಿ, ನಿನ್ನದೇ ಅಣ್ಣ. ತಂಗಿ, ಚಿಂತೆ ಪಡದಿರೋನೆ ಶಾಂತಿಯ ತಾಳೆ ಕದಗೆ ನಿನ್ನಯ ಮನದಿ ಚಿಂತೆ ಪಡದಿರೋನೆ ವ್ಯಾಕುಲ ಪಡಲೇಕೆ ಮೃದು ಹೃದಯಳೇನು ತಂಗಿ, ವ್ಯಾಕುಲ ಪಡಲೇಕೆ ಮೃದು ಹೃದಯಳೇನು ಮರವೆಯ ನಿರ್ಣನು ಪುರವೈರಿ ವ್ಯಾಕುಲ ಪಡಲೇಕೆ ಮೃದು ಹೃದಯಳೇನು ಮರವೆಯ ನಿರ್ಣನು ಪುರವೈರಿ ನೀನದು ನಗುತ್ತಿದೆ ಪಡದಿರು ನಿಶ್ಚಿಂತೆಯಂದಿರು ವಿಜಯ ಮದಗಿ ಬಂದು ಚಿಂತ ಪಡಲು ನಿಶ್ಚಿಂತೆಯಂದಿರು ಚಿಂತೆ ಪಡದಿರುಲಿ ಶಾಂತಿಯ ತಾಳೆ ಕದೆಗೆ ನಿನ್ನಯ ಮನದಿ ಚಿಂತೆ ಪಡದಿರುಲಿ ಮದಿ
ದಿಗ್ಗಜನಾಗಿರುತ್ತೇನೆ ಪಡದಿರುವೆ ಶಾಂತಿಯ ತಾಳೆ ಸದೆಯೇ ನಿಂದಯ ಮನದಿಂತೆ ಪಡದಿರುವೆ ತಲೆಯಳು ಚಿಂತೆ ಪಡದಿರುವೆ ಮನದೊಳು ಚಿಂತೆ ಪಡದಿರುವೆ ತಂಗಿ ದುರ್ಯೋಧನ ಆಸ್ಥಾನಕ್ಕೆ ಹೋಗಿ ಸರ್ವ ಪ್ರಕಾರದಿಂದಲೂ ಅವನನ್ನು ಕೆರಳಿಸಿ ಯುದ್ಧವನ್ನೇ ಸಿದ್ಧಪಡಿಸಿಕೊಂಡು ಬರುವನು. ನಿನ್ನ ಪರಿಗಳಾದ ಭೀಮಾರ್ಜುನನ ಯುದ್ಧಗಳು ಬಾರದು ನಿನ್ನದಾಗಿರುವುದು. ಹಾಗೆ ಆಗಲಿ ಅಣ್ಣ. ಶಾಮರಾಜಶಕುನಿ ಅಂದು ತನ್ನ ತಮ್ಮಂದಿರ ವಿನಾಶಕ್ಕೆ ಕಾರಣನಾದ ಆ ದುರ್ಯೋಧನ ವಂಶವನ್ನೇ ನಿರ್ಮೂಲವಾದ ನೀನು ಮಾಡಿದ ಪ್ರತಿಜ್ಞೆ ಏನಾಯಿತು? ಏನಾಯಿತು ನಿನ್ನ ಪ್ರತಿಜ್ಞೆ? ಏನಿ ಸೋಲರಾಜಶಕುನಿಯ ಆಶ್ವಾಸೆಯನ್ನು ಅಲ್ಲಗಳೆಯುತ್ತಿರುವ ಅದಮ ಮರಳುಗಳೇ ಏನಿ ಕುವ ಕಂಠರ ಕರ್ಕಶಕೇಕೆ ಏನಿ ಮಾಡ್ತಾ ಅಖಂಡ ಭರತ ಕಂಡಕ್ಕೆ ಕುಹಾತು ಸ್ಥಿತಿಯ ಪ್ರವೀಣ ಪತ್ತರ ಮಹಾನಿಪುಣ ಈ ಸೋಬಲರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಓ ಸಲ್ಲಾಪ ದುರ್ಮಾತ್ಯ ದುರ್ಜಾತ ದುರುಳ ದುರ್ಯೋಧನೇ ಅಂದು ನಿರಾಪರಾಧಿಗಳಾದ ನನ್ನ 99 ಮಂದಿ ಸಹೋದರರು ನನ್ನನ್ನು ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಸ್ಮರಿಸಿಕೊಂಡರೆ ಅಬ್ಬಬ್ಬ ನನ್ನ ಕೈ ಕಾಲುಗಳೇ ನನ್ನ ಗುಂಡಿಯೇ ನಡುಗುತ್ತಿರುವುದು. ಅಂದು ನೀನು ನನ್ನ ಅತಭಾಗ್ಯ ಸಹೋದರರಿಗೆ ಒಂದು ಒಡವೆ ನೀರು ಒಂದು ಇಡಿಯನ್ನ ಕೊಡುತ್ತಿದೆಯಲ್ಲ ಪಾಪಿ ಸುರ್ಯೋಧನ. ಆ ಇಡೀ ಕೂಳನ್ನು ನನಗೆ ಕೊಟ್ಟು ಒಬ್ಬೊಬ್ಬರಾಗಿ ಎದರಾದರು ಸುರ್ಯೋಧನ. ಒಬ್ಬೊಬ್ಬರಾಗಿ ಎದರಾದರು ಸುರ್ಯೋಧನ. ಆದರೂ ಆ ದಾರುಣದ ಶೋಷಣೆಯಿಂದುಳಿದು ನಿರಂತರ ಬಡಬಾಗಿ ಜ್ವಾಲೆಯಿಂದ ನೊಂದು ಬೆಂದು ಕಂಗಾಲಾಗಿರುವ ಅಣು ಅಣುವಾಗಿ ಸಿದ್ಧವಾಗಿ ತುಂಡರಿಸಿ ನೋಡಿದರು. ಪ್ರತೀಕಾರಕ್ಕೆ ಪ್ರತೀಕಾರ, ಸೇಡಿಗೆ ಸೇರು, ಮತ್ತಿನ್ಯಾವ ಆಸೆ ಆಕಾಂಕ್ಷೆಗಳು ಇಲ್ಲ ದುರ್ಯೋಧನ. ದಾಳಗಳು ದಾಳಗಳೆಲ್ಲವೋ ಬರುಳೆ ಇವುಗಳು ದಾಳಗಳೆಲ್ಲವೋ. ದಾಳಗಳೆಲ್ಲವೋ ಬರುಳೆ ಇವುಗಳು ದಾಳಗಳೆಲ್ಲವೋ. ಜನ್ಮದ ತನ್ನೊಳಗೊಂಡ ಎನ್ನನು ದೇಹದ ಮೂಳೆಗಳು. ಜನ್ಮದ ತನ್ನೊಳಗೊಂಡ ಎನ್ನನು ದೇಹದ ಮೂಳೆಗಳು.
ಮೂಳೆಗಳು ಮೂಳೆಗಳು ನನ್ನ ಅಣ್ಣ ತಂದೆ ತಮ್ಮಂದಿರಗೋಳು ನನ್ನ ತಂದೆ ತಮ್ಮಂದಿರಗೋಳು ಮುಂದೆ ನಿನ್ನ ಕುರುವಂಶವೇ ಹಾಳು ಕಾಳ ಸರ್ಪವನು ಕುಳಿತಮಿಸಿದ ಕೂಳ ಕೌರವನ ಕೇಳು ನಡೆಯುವ ಘೋರ ಕಾಡದಲ್ಲಿ ಕೌರವರೆಣಗಳ ಸಾಲು ಸಾಲು ಸರ್ಪ ಕಿರೀಟವ ಧರಿಸಿ ಕಟ್ಟಿ ನಡೆಯುವ ದುರ್ಲಕ್ಕೆ ಸರ್ಪ ಕಿರೀಟವ ಧರಿಸಿ ಗಟ್ಟಿ ನಡೆಯುವ ದುರ್ಲಕ್ಕೆ ಗದಾ ಯುದ್ಧವನ್ನೇರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ಯುದ್ಧವನ್ನೇರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ತೀರ್ಪುಗಾರನ ಶ್ರೀಕೃಷ್ಣನ ಎದುರು ಮರ್ಮಾರ್ಗದಿ ನಿನ್ನ ತಡೆಯನ್ನು ಮುರಿಸಿ ತೀರ್ಪುಗಾರನ ಶ್ರೀಕೃಷ್ಣನ ಎದುರು ಮರ್ಮಾರ್ಗದಿ ನಿನ್ನ ತಡೆಯನ್ನು ಮುರಿಸಿ ಮರ್ಮಾಂಗದಿ ನಿನ್ನ ತೊಡೆಯನ್ನು ಮುರಿಸಿ ದಾಳಗಳೆಲ್ಲವ ಬರುಳೆ ಇವುಗಳ ದಾಳಗಳೆಲ್ಲವೋ ಬರುಳೆ ಇವುಗಳ ದಾಳಗಳೆಲ್ಲವೋ ಜನ್ಮದ ತನ್ನೊಳಗೊಂಡ ಹೆಣ್ಣೆದರಬೇರು ಮೂಳೆಗಳು ಜನ್ಮದ ತನ್ನೊಳಗೊಂಡ ಏನೆಂದರಬೇರದ ಮೂಳೆಗಳು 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 ಅಷ್ಟಾಸೆಯಿಂದ ಮಿಟ್ಟಿ ಮೇಸ ದುಡಿಯೋದರೆ ಕೇಳು ನಾನು ಸಹ ನಿನ್ನಂತೆ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ನಾನು ನಿನ್ನಂತೆ ಇಷ್ಟು ವೈಭವವಿದ್ದರೂ ನಾನು ನಿನ್ನಂತೆ ರಾಜ್ಯಭಾರ ಮಾಡಬಹುದಾಯಿತು ದುರ್ಯೋಧನ. ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿಗೋಪರವಾಯಿತು. ತಾಯಿಯ ಕಣ್ಣಿಯಿಂದ ತೊಯ್ದು ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ಒಂದು ಹನಿ ನೀರು ಕಣ್ಣೀರು. ಎಷ್ಟು ದಿನ ಇರೋದು ನಿನ್ನ ಅಧಿಕಾರ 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 ಬಲದಿಂದ ಕೊಬ್ಬಿ ನೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ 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 ಬಲದಿಂದ ಕೊಬ್ಬಿ ನೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಕೌರವ ಅತಿ ಆಸೆ ತುಂಬಿರುವುದು ನಿನ್ನ ಮನದಲ್ಲಿ. ಕೌರವ ಅತಿ ಆಸೆ ತುಂಬಿರುವುದು ನಿನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಅತಿ ಆಸೆ ತುಂಬಿರುವುದು ನಿನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ತರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ, ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ. ಅಧಿಕಾರ ಅಧಿಕಾರ
ಅಧಿಕಾರ ಬಲದಿಂದ ಕೊಬ್ಬಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ನೀಚ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ಸೂರದನವ ಹಿಡಿದು ನಿಂತ ವೀರಪಾತನು ಕರ್ಣ ಸೂರದನವ ಹಿಡಿದು ನಿಂತ ವೀರಪಾತನು ಅನ್ಯಾಯವಾಗಿ ಪ್ರಾಣ ಬಿಡುವ ತೂಕ ಕರ್ಣನು ಕರ್ಣ ಸೂರದನವ ಹಿಡಿದು ನಿಂತ ವೀರಪಾತನು ಅನ್ಯಾಯವಾಗಿ ಪ್ರಾಣ ಬಿಡುವ ತೂಕ ಕರ್ಣ ಹಿಡಿದೆದ್ದು ನಿಲ್ಲುವನು ಭೀಮಸೇನನು ಹಿಡಿದೆದ್ದು ನಿಲ್ಲುವನು ಭೀಮಸೇನನು ತನ್ನ ಕಡೆಯಿಂದ ರುಂಡ ಮುಂಡ ಕೊಚ್ಚಿ ಗೆಲ್ಲುವನು ತನ್ನ ಕಡೆಯಿಂದ ರುಂಡ ಮುಂಡ ಕೊಚ್ಚಿ ಗೆಲ್ಲುವನು ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ ಅಧಿಕಾರ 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 ಬಲದಿಂದ ಕೊಟ್ಟು ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ನೀಚ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ತಾಯಿಯ ಕಣ್ಣಿಯಿಂದ ಕೊಯ್ದು ಪುತ್ರ ಶೋಕದಿಂದ ಬೆಳೆಸುತ್ತಾ ನಿನಗಾಗಿ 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 ಒಂದು ನೀರು ಕಂಡುಬಿಡವಂತೆ ನಿನಗೆ ನರಕದ ಮಾರ್ಗವನ್ನೇ ಇರಿಸುನು ನರಕದ ಮಾರ್ಗವನ್ನೇ ಇರಿಸುನು ನಿನಗೆ ಕೌರವೇಶ್ವರ ಹಾ ಪಾಂಡವರಿಗೆ ನಿನ್ನೆಷ್ಟರಲ್ಲಿ ಹೆಬ್ಬುಲಿಯತ್ತೇ ಗದ್ಯ ಸುರಿಯೋದನ ನಾನು ಮಾಡಿದ ಕಾರ್ಯವು ಯುಕ್ತವೇ ಮಾವ ಚಿಂತೆಯಕ್ಕೆ ಕುರುರಾಜ ದೇವತಾ ಕುತೋರ ಮಾದಿಗಳು ಸೈನ್ಯ ಸಮೇತರಾಗಿ ಹೊಟ್ಟರೆಂದು ದೂತನು ಸಮಾಚಾರ ತಂದನಲ್ಲವೇ ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ ಈ ದುರ್ಯೋಧನನು ಅಸಾಯೇಶ್ವರನು ನಮ್ಮೆರಡು ತೋರುಗಳಲ್ಲಿ ಬಲವಿರೋವರೆಗೂ ಆ ಪಾಂಡವರನ್ನು ಎನಿಸಬಲ್ಲೆ ಆದರೆ ಜ್ಞಾತಿಹಿಂಸೆ ಸುಹಿತ ಕಲಹ ಉಚಿತವೇ ಮಾವ ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ ಅವನ ಮಾತು ಪ್ರಯಾಸವಲ್ಲ ಬಿಡಿಸು ಯೋಧನ ಸಹೋದರ ದುರಾತ್ಮರಾಜ ದ್ರೋಹಿಗಳ ಮನೋಮುರಿಗಳೀತನ ಕೊಂಡರನ್ನು ಭೇದಿಸಿ ಸಲೋದಯಿಸಿ ಕೊಂಡರನ್ನು ಭೇದಿಸಿ ಸಲೋದಯಿಸಿ ಮುದಲಿ ಮೆರವ ಹಲವರನ್ನು ಸೇವಕಡಿದು ಮೆರವನ ಹಲವರನ್ನು ಸೇವಕಡಿದು ಮೆರವನ ದುರಾತ್ಮರಾಜ ಕೃಷ್ಣನು ಹಸ್ಯಾವತಿಗೆ ಬಂದಿರುವಂತೆ ನಾಳಿನ ಪ್ರಾತಃ ಕಾಲ ನಮ್ಮ ರಾಜಸಭೆಯಲ್ಲಿ ಶಾಂತಿ ಸಂಧಾನಿಸುವಂತಣ್ಣ. ಏನು ಸಹೋದರ, ಕೃಷ್ಣನ ತಿರಾವತಿಯಲ್ಲಿ ಬಹಳ ಸಂತೋಷ. ಎಡೇ ಸಹೋದರ, ಅತಿ ಸರ್ಕಾರಕ್ಕೆ ಸಿದ್ಧಪಡಿಸು. ಯಾರಿಗಣ್ಣ ಅತಿ ಸರ್ಕಾರ? ಯದು ನಂದನೋ ಸರಿತಾ ಸಹೋದರ ದರಿತಾ ಜನಕುಟಿ ಹೋಗಿರ್ಪದೆ ಅಣ್ಣ ಸಹೋದರ ಕೊಯ್ಸಲ ಸೋದಳ ಭುಯ್ಯ ಮಗೆ ಅಗ್ರದ ಅಣ್ಣ
ಆಧರಿಸುವವರ ಮೊದವೋ ಧಿಕ್ಕರಿಸಿ ದುರ್ಯೋಧನ ಆಧರಿಸುವವರ ಮೊದವೋ ಧಿಕ್ಕರಿಸಿ ಆಧರಿಸುವವರ ಮೊದವೋ ಧಿಕ್ಕರಿಸಿ ಆಧರಿಸುವವರ ಮೊದವೋ ಧಿಕ್ಕರಿಸಿ ಸಾಧುವೆ ವಿದುರಾನ ಬಳಿ ಹೋದ ಪರ್ಯ ಮಲ್ಲಯ್ಯ ಈ ನುಡಿ ಅಗ್ರಜ ವೇಣು ಗೋಪಾಲ ತ್ರಿಲೋಲ ಕೃಷ್ಣ ಕುಚಾಚೂರ್ ಮಲ್ಲಯ್ಯ ಈ ನುಡಿ ಅಗ್ರಜ ಅಗ್ರಜ ಸಹೋದರ ಮೃಗಗಳಂತೆ ಕೊಂದ ಅಲ್ಲವೇ ಕಷ್ಟಪೋದಿಸುವರು ಮೃಗಗಳಂತೆ ಕೊಂದ ಕಷ್ಟಪೋದಿಸುವರ ಮೃಗಗಳಂತೆ ಕೊಂದು ಕಷ್ಟಪೋದಿಸುವರ ಮೃಗಗಳಂತೆ ಕೊಂದು ಹೊರಹಾವೆ ಮಲ್ಲಯ್ಯ ಈ ನುಡಿ ಅಗ್ರಜ ವೇಣು ಗೋಪಾಲ ತ್ರಿಲೋಲ ಕೃಷ್ಣ ಕುಚಾಚೂರ್ ಮಲ್ಲಯ್ಯ ಈ ನುಡಿ ಅಗ್ರಜ ಅಗ್ರಜ ಸಹೋದರ ಆದರ್ಪಿದ ಗೋಪಾಲಕರು ನಮ್ಮಗಳ ಸತ್ಕಾರವನ್ನು ಎಂದಿಗೂ ನಿರೀಕ್ಷಿಸಲಿಲ್ಲ. ಆತನಾಗಲಿ ರಾಜ ಪ್ರಾಸಾದವನ್ನು ದಾಟಿ ಆದ್ದರಿಂದ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸೋನಲ್ಲ ಎಷ್ಟೊಂದು ಹೇಳನ ಅವ ಹೇಳವಲ್ಲ ಸಹೋದರ, ಯದುಪತಿಯು ಭಕ್ತಪರಾಧೀನನು. ಆ ವಿದುರನಂತ ಭಕ್ತರು ಆತನಿಗೆ ಮತ್ತಾರವರು. ಈ ದಿನ ಆತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬರುವನು. ಚಿಂತಿಸಬೇಡ, ನಡೆ ಸಹೋದರ. ಹೆಚ್ಚರಿಕೆ ಎಚ್ಚರಿಕೆ ಅಣ್ಣ, ಹೆಚ್ಚರಿಕೆ ಹೆಚ್ಚರಿಕೆ ಎಚ್ಚರಿಕೆ ಅಣ್ಣ, ಹೆಚ್ಚರಿಕೆ ಎಚ್ಚರಿಕೆ ಪುರಾರಿ ಕೃಷ್ಣನ ಕೃತ್ರಿಮ ಜಾಲದ ಮೂಲ ತಿಳಿಯುವುದು ಪುರಾರಿ ಕೃಷ್ಣನ ಕೃತ್ರಿಮ ಜಾಲದ ಮೂಲ ತಿಳಿಯುವುದು ಅದರವೇ. ಹೆಚ್ಚರಿಕೆ ಎಚ್ಚರಿಕೆ ಅಣ್ಣ, ಹೆಚ್ಚರಿಕೆ ಎಚ್ಚರಿಕೆ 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 ಅಣ್ಣ, ಹೆಚ್ಚರಿಕೆ ಎಚ್ಚರಿಕೆ ಗುರುಕುಲವೇ ವಿನಾಶವಾಗುವ ಕಾಲವು ಬಂದಿರುವುದೇ. ಗುರುಕುಲವೇ ವಿನಾಶವಾಗುವ ಕಾಲವು ಬಂದಿರುವುದೆಂದರೆ ಹೆಚ್ಚರಿಕೆ ಎಚ್ಚರಿಕೆ ಅಣ್ಣ, ಹೆಚ್ಚರಿಕೆ ಎಚ್ಚರಿಕೆ ಹೆಚ್ಚರಿಕೆ ಎಚ್ಚರಿಕೆ ಅಣ್ಣ, ಹೆಚ್ಚರಿಕೆ ಎಚ್ಚರಿಕೆ ನಲ್ಲೇರ ಗೊಲ್ಲರ ಮರ್ಮ ಅರಿಯದ ಈ ಬರಿ ದುಡುಕುವುದೇ ಅಗದ ಸಹೋದರ. ನಲ್ಲೇರ ಗೊಲ್ಲರ ಮರ್ಮ ಅರಿಯದ ಈ ಬರಿ ದುಡುಕುವುದೇ. ಹೆಚ್ಚರಿಕೆ ಎಚ್ಚರಿಕೆ ಅಣ್ಣ, ಹೆಚ್ಚರಿಕೆ ಎಚ್ಚರಿಕೆ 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 ಅಣ್ಣ, ಹೆಚ್ಚರಿಕೆ ಎಚ್ಚರಿಕೆ ಅಣ್ಣ. ಆ ತಂತ್ರಿ ಕೃಷ್ಣನ ಸವಿನುಡಿಗೆ ಸಮ್ಮತಿಸಿ ಹಾಡಿನ ಸಭೆಯಲ್ಲಿ ನೀನೇನಾದರೂ ಸಂಧಿಗೆ ಒಪ್ಪಿಕೊಂಡೆಯಾದರೆ ನಮ್ಮಗಳ ಸರ್ವನಾಶಕ್ಕೆ ನೀನೇ ಕಾರಣವಾಗುವ ಸಹೋದರ. ಹೌದು ಅಗ್ರಜ, ಕುರುಕುಲದ ವಿನಾಶಕ್ಕೆ ನೀನೇ ಕಾರಣವಾಗುವೆ. ಆ ಗೊಲ್ಲನಿಗೆ ತತ್ಕಾರವಂತೆ ತತ್ಕಾರ ಒಪ್ಪದು ಒಪ್ಪದು ಒಪ್ಪದು. ಸಹೋದರ ಸಹೋದರ, ಮಾವ ನೋಡಿಯ ನನ್ನ ತಮ್ಮನ ಕ್ರೋಧಾಗ್ನಿ ಜ್ವಾಲೆಯನ್ನು. ಮದಗಜಗಳಷ್ಟೇ ಇದ್ದರೂ ಈ ಸಿಂಹಕ್ಕೆ ಸಾಟಿಯಾಗಲಿಲ್ಲವೇ? ಅದರಲ್ಲಿ ಮಾವ ಈಗ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ? ಕೃಷ್ಣನು ಕ್ಷತ್ರಿಯ ಜಾತಿಯ ಶಾಂತಿಯಾಗಿ ಇಲ್ಲಿಗೆ ಬಂದಲ್ಲ ಕೌರವೇಶ್ವರ. ಹಾಗಿದ್ದರೆ ಈ ಕೌರವೇಶ್ವರನ ವಯವನ್ನು ತುಡೀಕರಿಸಿ
ಆ ದಾಸಿ ಪುತ್ರನ ಮುರುಕು ಜೋಡಪ್ಪು ಇಲ್ಲಿ ಆಶಿಸಿದರೆ ಪ್ರಾರಂಭದಲ್ಲಿಯೇ ಸಹಿಸಲಾಗದ ಅಪಮಾನ. ಈ ಅಪಮಾನಗಳನ್ನು ನೀನು ಹೇಗೆ ಸಹಿಸಬಲ್ಲೆ ದುರ್ಯೋಧನ? ಹಾಗಾದರೆ ನನ್ನನ್ನು ದ್ವಾರಕೆಗೆ ಕಳಿಸಿದೆ. ಆ ನಂದ ಗೋಪಾಲನ ಮನೆಯ ಬಾಗಿಲನ್ನು ಕಾಯುವುದು ಈ ಭಾವ. ಕೃಷ್ಣನು ನೀನು ಹೇಳುವಾಗ ವಂಚಕನೇ ಇರಬಹುದು. ಕೃಷ್ಣನಲ್ಲಿ ಇಷ್ಟೊಂದು ದ್ವೇಷಬೇಕೆ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭಾರತ ವರ್ಷದಲ್ಲಿ ಯಾರವರನ್ನು ಭಕ್ತಿ ವೈರಾಗ್ಯದಿಂದ ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವುದು. ಜರಾಸಂಧ, ಶಿಶುಪಾಲ ನಿನಗೆ ಎಂತ ಮಿತ್ರರಾಗಿರು, ಕಾರಣವಿಲ್ಲದೆ ಕೊಂದ ಮನ್ನಣೆಯೇ ಕೋರವೇಶ್ವರ. ಹಾಗಾದರೆ ನನ್ನನ್ನು ದ್ವಾರಕೆಗೆ ಕಳಿಸಿದೆ. ಆ ನಂದ ಗೋಪಾಲನ ಮನೆಯ ಬಾಗಿಲನ್ನು ಕಾಯುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ ಮಾವ? ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಏನದು ಮಾವ ಉದ್ದೇಶ? ಕಾಳ ಸರ್ಪದ ಹಲ್ಲನ್ನು ಕಿತ್ತು ಬಳಿಕ ಅದರೊಡನೆ ಸರಸವಾಡಬಹುದಾಗಿತ್ತು. ಆದರೆ ಈ ಸಂಕಟದಿಂದ ಅರ್ಜುನ ನಿನ್ನನ್ನು ಪಾರು ಮಾಡಿದೆ. ಮಾವ, ಕೃಷ್ಣನು ನೀನು ಹೇಳುವಾಗ ವಂಚಕನೇ ಇರಬಹುದು. ಆದರೆ ಕೃಷ್ಣನ ಮೇಲೆ ದ್ವೇಷದಿಂದ ಪಾಪ ಪಾಂಡವರನ್ನು ಮುಟ್ಟಬೇಕಾಗೋದಲ್ಲ ಮಾವ. ಪಾಪ ಪುಣ್ಯ ದಯೆ ಇವನ್ನ ಎಲ್ಲೇ ಕರಿತೆ ಕೌರವೇಶ್ವರ. ಪಾಂಡವರು ಕೃಷ್ಣನ ಆಗ್ದಾದರ ಕ್ರಿಯ. ಪಾಂಡವರಿಂದ ಕೃಷ್ಣನು ಬೇರೆ ಮಾಡುವುದು ಮಾವ. ಹಾಗಾದರೆ ನನ್ನನ್ನು ದ್ವಾರಕೆಗೆ ಕಳಿಸಿದೆ. ನೀನು ಸಂಧಾನಕ್ಕೆ ಸಮ್ಮತಿಸಿದೆ. ಆದರೆ ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣವೇ. ಮತ್ತಿನ್ನೇನಯ್ಯ, ಪಗಡಿ ಆಟದಲ್ಲಿ ರಾಜ್ಯವನ್ನು ಸೋತಾಗಲಿ ರಾಜ್ಯದ ಮೇಲೆ ಹೋಯಿತು. ಪುನಃ ದೇಹಿ ಈ ವೃತ್ತಿ ಯಾಕೆ ಕೌರವೇಶ್ವರ? ಸರಿಯಾಗಿ ಹೇಳಿದ ಸೋಮರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಒಂದು ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ, ಕೊಡುವವನಲ್ಲ ಈ ಜಲರಂಗಮಲ್ಲ. ಕೊಡುವುದಕ್ಕೆ ನಾನು ಬಿಡುವುದಿಲ್ಲ ಕೌರವೇಶ್ವರ. ಬಾರಿ ಬಂದು ಸಂಧಿ ನೆಪದಿಂದ ಪ್ರತಿಜ್ಞೆ ಮಾಡುತ್ತಿರುವ ಕಳ್ಳ ಕೃಷ್ಣನಿಗೆ ಅಪಮಾನವಾಗಲಿದೆ. ದುರ್ಯೋಧನ, ಈ ವಿಚಾರದಲ್ಲಿ ನನ್ನೊಂದು ಸಲಹೆ ಇರುವುದಲ್ಲ ಕೌರವೇಶ್ವರ. ಏನದು ಮಾವ ನಿಮ್ಮ ಸಲಹೆ? ನನ್ನ ಸಲಹೆ ಯಥಾ ಸಮಯದಲ್ಲಿ ಹೋಗೋಣ. ಆಗಲಿ ಮಾವ, ನಿಮ್ಮ ಸಲಹೆ ಹೊರತಾಗಿ ಈ ದುರ್ಯೋಧನ ಯಾವ ಕಾರ್ಯವನ್ನು ಮಾಡಲಾರ. ಯಾರು ಎನ್ನೆದುರಿಸಬಲ್ಲವರು? ಈ ಕುರುಕುಲ ವೀರನ ಕೆಣಕುವರ್ಯಾರು? ದುರ್ಯೋಧನ, ಈ ಕುರುಕುಲ ವೀರನ ಕೆಣಕುವರ್ಯಾರು? ಯಾರು ಎನ್ನೆದುರಿಸಬಲ್ಲವರು? ಗಡ ನಡಿಗಿಪೆ ಬ್ರಹ್ಮಾಂಡವನ್ನೇ ಬಿಡಿದು ಪಾಂಡವರ ಚಿರಗಳ ತಡಿವೆ. ಗಡ ನಡಿಗಿಪೆ ಬ್ರಹ್ಮಾಂಡವನ್ನೇ ಬಿಡಿದು ಪಾಂಡವರ ಚಿರಗಳ ತಡಿವೆ. ಅಧಮ ಭೀಮನ ಮದವನ್ನು ಮುರಿದು ಅಧಮ ಭೀಮನ ಮದವನ್ನು ಮುರಿದು ಅನುದಿನ ಮುದದಲ್ಲಿ ನಲಿಯುತ್ತ ಬಾಳ್ವೆ. ಅನುದಿನ ಮುದದಲ್ಲಿ ನಲಿಯುತ್ತ ಬಾಳ್ವೆ. ಯಾರು ಎನ್ನೆದುರಿಸಬಲ್ಲವರು? ಈ ಕುರುಕುಲ ವೀರನ ಕೆಣಕುವರ್ಯಾರು? ದುರ್ಯೋಧನ, ಈ ಕುರುಕುಲ ವೀರನ ಕೆಣಕುವರ್ಯಾರು? ಯಾರು ಎನ್ನೆದುರಿಸಬಲ್ಲವರು? ಮಾವ. ದುರ್ಯೋಧನ, ಬಂದ ಗೋಪಿಯ ಸೈನ್ಯವೆನಗಿರೆ ಅಪಜಯ ಉಂಟೆ ಕುರುಪತಿಯನಗೆ. ಮಾವ. ದುರ್ಯೋಧನ, ನಂದ ಗೋಪಿಯ ಸೈನ್ಯವೆನಗಿರೆ ಅಪಜಯ ಉಂಟೆ ಕುರುಪತಿಯನಗೆ. ಭುವನ ರಾಜ್ಯವನ್ನೆಲ್ಲವ ಗೆದ್ದು ದುರ್ಯೋಧನ, ಭುವನ ರಾಜ್ಯವನ್ನೆಲ್ಲವ ಗೆದ್ದು ಏಕ ಚಕ್ರಪತಿ ಎನಿಸುವೆನ. ಏಕ ಚಕ್ರಪತಿ ಎನಿಸುವೆನ. ಯಾರು ಎನ್ನೆದುರಿಸಬಲ್ಲವರು?
ಎನ್ನೆದುರಿಸಬಲ್ಲವರು ಈ ಕುರುಕುಲ ವೀರನ ಕೆಣಕುವರ್ಯಾರು ಮಾವ ದುರ್ಯೋಧನ ಈ ಕುರುಕುಲ ವೀರನ ಕೆಣಕುವರ್ಯಾರು ಯಾರು ಎನ್ನದ್ಯಾರು ಎನ್ನೆದುರಿಸಬಲ್ಲವರು ಮಾವ ದುರ್ಯೋಧನ ಈ ದುರ್ಯೋಧನ ಛಲ ಇದೆಯಲ್ಲ ಅದು ಖಡ್ಗನಂತೆ ಅಚಲ ಗುರುಕುಲದ ರಣಕಲಿ ನಡೆ ನೀನಾಗುವೆ ರಣರಂಗಬಲಿ ಸೋವಲ ರಾಜಸಕುನಿಯನ್ನು ನಿನ್ನ ಮಾವನೆಂದು ತಿಳಿದಿರೋ ಬೆಕ್ಕೆ ಯಾವತ್ತು ನಾನು ನಿನ್ನ ಮನೆಗೆ ಕಾಲಿಟ್ಟರೋ ಅಂದೇ ನಿನಗೆ ಆ ಜನ್ಮದ ಸಿರಿ ಎಂದು ನಿನ್ನ ಹೆಂಡತಿ ಭಾನುಮತಿ ಮುಂದೆ ಆಗುವಳು ಅಂದೇ ಅಂದೇ ಶಕುನಿಗೆ ಮಹದಾನಂದ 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 ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ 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 ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಈ ಕುರುಕ್ಷೇತ್ರದಿಂದ ಆನಂದ ಕುರುಕ್ಷೇತ್ರದ ಸಂಗ್ರಾಮ ಕುರುಕುಲ ವಂಶದ ನಿರ್ನಾಮ ಕುರುಕ್ಷೇತ್ರದ ಸಂಗ್ರಾಮ ಕುರುಕುಲ ವಂಶದ ನಿರ್ನಾಮ ಆ ಪಾಂಡವರಿಗೆ ಜಯ ಕೌರವರಿಗೆ ಅಪಜಯ ಆ ಪಾಂಡವರಿಗೆ ಜಯ ಈ ಕೌರವರಿಗೆ ಅಪಜಯ ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಲ್ಲಿ ಆನಂದ ದಿನ ಸರ್ಪವ ಸೆರೆ ಮೆಟ್ಟಿ ಸರಸವನಾಡಲು ಬಯಸುವೆಯ ದಿನ ಸರ್ಪವ ಸೆರೆ ಮೆಟ್ಟಿ ಸರಸವನಾಡಲು ಬಯಸುವೆಯ ನಿನ್ನ ವಿನಾಶಕ್ಕೆ ನಾಂದಿಯ ಹಾಡಿ ಆನಂದವನ ಹೊಂದುವೆನ ನಿನ್ನ ವಿನಾಶಕ್ಕೆ ನಾಂದಿಯ ಹಾಡಿ ಆನಂದವನ ಹೊಂದುವೆನ ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ ಕೌರವ ಕುರಿಯನ್ನು ಕೊಂದಿಸುವೆ ಆ ಕುರಿಯನ್ನು ರಣದಲ್ಲಿ ಬಲಿ ಕೊಡುವೆ ಕೌರವ ಕುರಿಯನ್ನು ಕೊಂದಿಸುವೆ ಆ ಕುರಿಯನ್ನು ರಣದಲ್ಲಿ ಬಲಿ ಕೊಡುವೆ ದರ್ಪಣ ನೀಡುವೆ ಅನುಜರ ನಿಮಗೆ ದರ್ಪಣ ನೀಡುವೆ ಅನುಜರ ನಿಮಗೆ ನೆಮ್ಮದಿ ಹೊಂದಿರಿ ನೀವಿನ್ನು